ಭಕ್ತ ಮಹಾಶಯರೇ, ಮಾನವ ನಿಮಿತ್ತ ಮಾತ್ರ. ಪರಮಾತ್ಮ ಆದಿ ಅಂತ್ಯವಿಲ್ಲದ ಅನಂತ, ಸರ್ವಾಂತರ್ಯಾಮಿಯೂ ಆಗಿದ್ದಾನೆ. ಭಕ್ತಿಯಿಂದ ಬೇಡಿದರೆ ಸನ್ಮಾರ್ಗ ತೋರುತ್ತಾನೆ, ಸದ್ಗತಿಯನ್ನೂ ನೀಡುತ್ತಾನೆ. ಬೆಂಗಳೂರಿನ ನಾಗೇಂದ್ರ ಬ್ಲಾಕ್ನ 4ನೇ ಮೇನ್ನಲ್ಲಿ ವಾಸವಿರುವ ಶ್ರೀ ವೆಂಕಟರಾಮು ಎಂಬ ಪರಮ ಭಕ್ತರು ತಮ್ಮೊಂದಿಗೆ ಶ್ರೀ ನಿಂಗಪ್ಪ, ಶ್ರೀ ಕೃಷ್ಣಪ್ಪ, ಶ್ರೀ ಕೆಂಪಬೋರಯ್ಯ ಹಾಗೂ ಶ್ರೀ ಅಪ್ಪಾಜಿ ಇವರುಗಳನ್ನೊಡಗೂಡಿ ಹಾಗೂ ಬಂಧು ಮಿತ್ರರೊಡನೆ ಸೇರಿ ಚಿನ್ಮಯದಾಸರು ರಚಿಸಿದ ಶ್ರೀ ಶನಿದೇವರ ಕಥೆಯನ್ನು ಪಠಣ ಮಾಡುವುದನ್ನು ರೂಢಿಸಿಕೊಂಡಿದ್ದರು. ಹೀಗೆ ಪಠಣ ಮಾಡಿದಾಗ ಬರುವಂತಹ ಕಾಣಿಕೆಯಿಂದ ಸ್ವಾಮಿಯ ಭಾವಚಿತ್ರವನ್ನು ಮಾಡಿಸಿ ಭಯ ಭಕ್ತಿಯಿಂದ ಪೂಜೆ ಮಾಡುತ್ತಿದ್ದರು. ಭಕ್ತಿಯ ಪರಾಕಾಷ್ಠೆಯಲ್ಲಿ ಸ್ವಾಮಿಯು ಪ್ರತ್ಯಕ್ಷನಾಗಿ ಶ್ರೀ ವೆಂಕಟರಾಮುರವರ ಹಾಗೂ ಅವರ ಸಂಗಡಿಗರ ಭಕ್ತಿಗೆ ಮೆಚ್ಚಿ ಅವರ ಮನೆಯಂಗಳದಲ್ಲೇ ನೆಲೆಸಬೇಕೆಂಬುದಾಗಿ ಸೂಚಿಸಲಾಗಿ ಸ್ವಾಮಿಯ ಈ ಆಣತಿಯಿಂದ ಪರಮಾನಂದಗೊಂಡ ಶ್ರೀ ವೆಂಕಟರಾಮರವರು ಬಂಧು ಮಿತ್ರರು ಭಕ್ತರ ಸಹಕಾರದೊಂದಿಗೆ ಸ್ವಾಮಿಯ ಮೂರ್ತಿಯನ್ನು ಕೆತ್ತಿಸಿ ಶಾಸ್ತ್ರೋಕ್ತವಾಗಿ ಸ್ಥಾಪಿಸಿ ನಿತ್ಯವೂ ಪೂಜೆ ಮಾಡುತ್ತಿದ್ದರು. ಹೀಗೆ ನಾಗೇಂದ್ರ ಬ್ಲಾಕ್ನ ಈ ಚಿಕ್ಕ ಗುಡಿಯಲ್ಲಿ ನೆಲೆಗೊಂಡ ಸ್ವಾಮಿಯ ಸೇವೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ತಮ್ಮ ಅಭೀಷ್ಟಗಳನ್ನು ಸ್ವಾಮಿಯಲ್ಲಿ ನಿವೇದನೆ ಮಾಡಿಕೊಂಡು ಸ್ವಾಮಿಯ ಕೃಪೆಯಿಂದ ಫಲಗಳನ್ನು ಪಡೆದು ಸಂತುಷ್ಟರಾಗಿರಲು ನೊಂದು ಬೆಂದ ಜೀವಕ್ಕೆ ಅಮೃತದಂಥ ವರವನ್ನು ನೀಡುವಂತಹ ಶ್ರೀ ಅಮೃತ ಶನೇಶ್ವರನೆಂದು ಪ್ರಖ್ಯಾತಿಯನ್ನು ಹೊಂದಿ ಸಹಸ್ರಾರು ಭಕ್ತರನ್ನು ಹರಸಿ ಪೊರೆಯುತ್ತಿದ್ದಾನೆ. ಭಕ್ತಾದಿಗಳ ಸಹಕಾರದೊಂದಿಗೆ ಸ್ವಾಮಿಯ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ನಡೆದು ರಾಜಗೋಪುರ, ವಿಮಾನ ಗೋಪುರಗಳು ಕೂಡ ಅಭಿವೃದ್ಧಿಯಲ್ಲಿವೆ. ದಿವ್ಯ ಕ್ಷೇತ್ರಗಳಲ್ಲೊಂದಾದ ಶ್ರೀ ಅಮೃತ ಶನೇಶ್ವರ ಸ್ವಾಮಿಯನ್ನು ಕುರಿತಾದ ಭಕ್ತಿಗೀತೆಗಳು ಶ್ರೀ ಲಕ್ಷ್ಮೀ ಆಡಿಯೋ, ಚಿಕ್ಕಮದುರೆ ಕ್ಷೇತ್ರ ಇವರ ವತಿಯಿಂದ ಇಗೋ ಇಲ್ಲಿವೆ. ಕೇಳಿ, ಆನಂದಿಸಿ, ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಪೂರ್ವದಲ್ಲಿ ಮೂಡುತ್ತಿದೆ ಉಷಯ ಹೊಂಗಿರಣ, ಭುವಿಗಿಳಿಯೇ ಕಾಯುತ್ತಿದೆ ರವಿಯ ಶುಭ ಚರಣ. ಸುಪ್ರಭಾತವು ಸ್ವಾಮಿ ಓ ಕರುಣಾಕರ, ಎದ್ದು ಹರಸೆಮ್ಮನ್ನು ಶ್ರೀ ಅಮೃತ ಶನೇಶ್ವರ. ಏಳು ಕಂದ ಏಳೆಂದು ಸೂರ್ಯನು ಹಾಡಿಹನು, ಏಳು ತಂದೆ ಏಳು ಶ್ರೀ ಶನಿ ಮಹದೇವ. ಏಳು ಕಂದ ಏಳೆಂದು ಸೂರ್ಯನು ಹಾಡಿಹನು, ಏಳು ತಂದೆ ಏಳು ಶ್ರೀ ಶನಿ ಮಹದೇವ. ಶನಿ ಮಹದೇವ ಶನಿ ಮಹದೇವನೇ. ದೂರದಲ್ಲಿ ಹರಿವ ತೊರೆ ತ್ವರಿತಗತಿಯಲ್ಲಿ ಜುಳು ಜುಳನೆ ಹಾಡುತ್ತಿದೆ ಸುರಭಾಷೆಯಲ್ಲಿ. ದೂರದಲ್ಲಿ ಹರಿವ ತೊರೆ ತ್ವರಿತಗತಿಯಲ್ಲಿ ಜುಳು ಜುಳನೆ ಹಾಡುತ್ತಿದೆ ಸುರಭಾಷೆಯಲ್ಲಿ. ಸುಪ್ರಭಾತವು ಸ್ವಾಮಿ ಕರಿವಸ್ತ್ರ ಪ್ರಿಯನೇ, ಎದ್ದು ಹರಸೆಮ್ಮನ್ನು ಶ್ರೀ ಅಮೃತ ಶನೇಶ್ವರ. ಏಳು ಕಂದ ಏಳೆಂದು ಸೂರ್ಯನು ಹಾಡಿಹನು, ಏಳು ತಂದೆ ಏಳು ಶ್ರೀ ಶನಿ ಮಹದೇವ. ಏಳು ಕಂದ ಏಳೆಂದು ಸೂರ್ಯನು ಹಾಡಿಹನು, ಏಳು ತಂದೆ ಏಳು ಶ್ರೀ ಶನಿ ಮಹದೇವ. ಶನಿ ಮಹದೇವ ಶನಿ ಮಹದೇವನೇ. ಎಲೆ ಎಲೆಯ ನುಸುಳುತ್ತಲಿ ಬಂದ ತಂಗಾಳಿ, ತರುತ್ತಲಿದೆ ಗಂಧದ ಚಂದ.